ಗುಡ್ ಮಾರ್ನಿಂಗ್. ನೀವ್ ಕೇಳ್ತಾ ಇದ್ದೀರಾ ಔಟ್ಲೈನ್ ಕನ್ನಡದ ಹೊಸ ಸೀರೀಸ್ ಹೀಗೊಂದು ಕನವರಿಕೆ. ನಾನು ಲಕ್ಷ್ಮಿ. ಇವತ್ತಿನ ಎಪಿಸೋಡ್ನ ನಾನು ಬೆಳಿಗ್ಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ಹಿಂದೆ ಎಲ್ಲ ಚಿಟಪಟ ಚೀ ಅಂತ ಕಲರವ ನಿಮಗೆ ಕೇಳಿಸ್ತಾ ಇದೆ. ನಾನು ಪ್ರತಿದಿನ ಬೆಳಗ್ಗೆ ಆಲ್ಮೋಸ್ಟ್ ಒಂದು 6 ಗಂಟೆ ಅಷ್ಟೊತ್ತಿಗೆ ಬಂದು ಮನೆ ಮೆಟ್ಲ ಮೇಲೆ ಕೂತ್ಕೊಂಡು ನನ್ಗೇನು ಕೆಲಸ ಇದೆ ನಾನು ಮಾಡ್ಕೋತಾ ಇರ್ತೀನಿ. ಮೈಸೂರಿನ ಸನ್ರೈಸಸ್ ಆರ್ ವೆರಿ ಬ್ಯೂಟಿಫುಲ್. ತುಂಬಾ ಚಂದ ಇರ್ತದೆ. ಒಂಥರ ಪಿಂಕಿಶ್ ಅಂಡರ್ಟೋನ್ ಇರುತ್ತೆ ಸ್ಕೈಗೆ. ನಾನು ಇಲ್ಲಿ ಕೂತ್ಕೊಂಡ್ರೆ ನನ್ನ ಎದುರುಗಡೆ ಸುಮಾರು ಗಿಡಗಳಿದೆ. ಮನೆ ಗೇಟಿಗೆ ಆತ್ಕೊಂಡಂಗೆ ಅಮ್ಮ ಮೈಸೂರು ಮಲ್ಲಿಗೆ ಗಿಡ ಹಾಕಿದ್ದಾಳೆ. ಬೆಳಗ್ಗೆ ಆದ ತಕ್ಷಣ ಅದೆಲ್ಲ ಹೂ ಬರೋದಿರುತ್ತೆ. ನಮ್ಮ ಮನೆ ರೋಡಲ್ಲಿ ಯಾರೇ ನಡ್ಕೊಂಡು ಹೋದ್ರು ಈ ಕಡೆ ತುಂಬಾ ಘಮ್ಮನ್ನುವಂತಹ ಒಂದು ಪರಿಮಳ ಹಬ್ಬಿರುತ್ತೆ. ಇದೆಲ್ಲದರ ಜೊತೆಗೆ ಮನೆ ಸುತ್ತಮುತ್ತ ಇರುವಂತಹ ಒಂದಷ್ಟು ಮರಗಳಲ್ಲಿ, ಖಾಲಿ ಜಾಗಗಳಲ್ಲಿ ಸುಮಾರು ಹಕ್ಕಿಗಳು ಆಗ ಬೆಳಗ್ಗೆ ಇದ್ದವು ಕೂಡ ಅವುಗಳ ಭಾಷೆಯಲ್ಲಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇರ್ತವೆ. ಇದ್ರಲ್ಲಿ ಒಂದು ಹಕ್ಕಿ ಉಂಟು, ಅದ್ರ ಹೆಸರು ಇಂಡಿಯನ್ ರಾಬಿನ್ ಅಂತ ಅಂತೆ. ನಮ್ಮಮ್ಮ ಅದಕ್ಕೆ ಅಂಡ್ಕೊಂತ ಹಕ್ಕಿ ಅಂತಾರೆ. ಬಿಕಾಸ್ ಅದು ಏನ್ ಮಾಡುತ್ತೆ ಅಂದ್ರೆ ಬೆಳಗ್ಗೆ ಮನೆಗೆ ಬಂದು ಇಲ್ಲಿ ಗೇಟ್ ಹತ್ರ ಕೂತ್ಕೊಂಡ್ಬಿಟ್ಟು ಅಲ್ಲೊಂದು ಬೋಗನ್ವಿಲ್ಲ ಗಿಡ ಇದೆ, ಅದ್ರ ಮೇಲೆ ಕೂತ್ಕೊಂಡು ಬೇರೆ ಬೇರೆ ಸೌಂಡ್ಸ್ ನ ಇಮಿಟೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಅಂಡ್ ಬೆಳಗ್ಗೆ ಅದ್ ಬಂದ್ ಒಂಥರ ನಮ್ಮ ಮುಖ ನೋಡಿದ ತಕ್ಷಣ ಇಟ್ ಮೇಕ್ಸ್ ಸೋ ಮಚ್ ಆಫ್ ಚಿಲಿಪಿಲಿ ಎಲ್ಲ ನಮ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ ಅಂತ ಅನ್ಸುತ್ತೆ. ಸೊ ಇವತ್ತಿನ ದಿನ ಕೂಡ ಹಾಗೆ ಶುರುವಾಯ್ತು. ನೀವು ಕೇಳಿಸ್ಕೊತಾ ಇರೋ ಶಬ್ದ ಕೂಡ ಅದೇ ಹಕ್ಕಿಗಳದು. ಇವತ್ತು ಕೂಡ ಲವಲವಿಕೆಯ ಒಂದು ಪತ್ರ ಓದ್ತೀನಿ. ಆದ್ರೆ ಈ ಪತ್ರವನ್ನ ಒಂದು ಹುಡುಗ ಅವನ ಹುಡುಗಿಗೆ ಬರ್ದಿರೋದಂತೆ. ಕೇಳಿಸ್ಕೊತೀರಾ ಅಲ್ವಾ? ಇನ್ನೇನ್ ಮಾಡ್ತೀರಾ, ಕೇಳಿಸ್ಕೊಳ್ದಲ್ಲ ವಿಧಿನೇ ಇಲ್ಲ. ಪ್ಲೀಸ್ ಲಿಸನ್. ನಿಂಗು ಮೊದಲು ಇಂಥ ಪ್ರೀತಿ ಪ್ರೇಮ, ನಿಂಗು ಕೂಡ ಹೀಗೇನಾ. ಜಸ್ಟ್ ಇಗ್ನೋರ್ ಇಟ್. ಇವತ್ತಿನ ಟೈಟಲ್ ನಿಂಗು ಮೊದಲು ನಂಗೂ ಮೊದಲು ಈ ಇಂಥ ಪ್ರೇಮ. ಓಕೆ. ಪ್ರೀತಿಯ ಹುಡುಗಿ, ಯಾಕೆ ಹೀಗಾಗುತ್ತೆ? ದೊಡ್ಡ ಗೊಂದಲಕ್ಕೆ ಬಿದ್ದಿದ್ದೀನಿ. ಏನಂದ್ರೆ ಏನು ತೋಚ್ತಿಲ್ಲ. ನಿನ್ನ ಮುಂಜಾವು ನಿನ್ನ ನೆನಪಿನೊಂದಿಗೆ ಬೆಚ್ಚಿಕೊಳ್ಳುತ್ತೆ. ರಾತ್ರಿ ಚಾದರದೊಳಕ್ಕೆ ಮುಕ್ಕಿ ಮಲಗುವುದು ನಿನ್ನದೇ ಕನಸು. ದಿಂಬಿನ ಮೇಲಿರುವ ಮೊದಲ ಚಿತ್ರ ಕಿವಿಯಲ್ಲಿ ಪಿಸ್ಗುಟ್ಟಿದ ಹಾಗೆ ಚಾದರದ ಮೇಲಿನ ನವಿಲುಗರಿಯ ಸೊಡರು ಮೈಯೆಲ್ಲ ಹರಿದಾಡುತ್ತೆ. ಯಾಕಿಷ್ಟು ನೆನಪಾಗಿ ಪ್ರಾಣ ತಿಂತೀಯ? ನನ್ನ ಬದುಕಿನ ಎಳೆ ಬಿಸಿಲು ನೀನು, ಈ ವರ್ಷದ ಮೊದಲ ಮಳೆಯ ಸೆಳೆತ, ನನ್ನ ತಾರುಣ್ಯಕ್ಕೆ ಮೊದಲ ಆರತಿ, ಹೊಯ್ದು ಹೋಗುವ ಕಣ್ಣ ತುಂಬಾ ಪ್ರೀತಿ ಕರ್ಪೂರ, ನಿನ್ನ ತಲೆಗೂದಲ ದಟ್ಟ ನೆರಳು ಮತ್ತು ಸೀಗೆಯ ಘಮ ನಾನು ಹೇಗೆ ಹುಚ್ಚೆದ್ದು ನರಳ್ತೀನಿ ಗೊತ್ತಾ? ಈ ರೂಮಿದೆಯಲ್ಲ, ಇದಕ್ಕೊಂದು ಹೆಂಚಿನ ಸೂರು, ಮಧ್ಯದಲ್ಲೊಂದು ಚಿಕ್ಕ ಬೆಳಕಿಂಡಿ. ಬೆಳದಿಂಗಳ ರಾತ್ರಿ ಮಂಚದ ಮೇಲೆಲ್ಲ ಬೆಳ್ಳಿ ಮಳೆ. ಅಂಗಾತ ಮಲಗಿ ಬೆಳದಿಂಗಳಲ್ಲಿ ಎದೆ ತೋಯಿಸಿಕೊಳ್ಳುವ ಮೋದ ನಿಂಗೇನ್ ಗೊತ್ತು? ವಾಂಛೆಗಳ ಬಿದಿರು ಮಳೆಯಲ್ಲಿ ಮೂಕ ಮರ್ಮರ. ನೀನು ತುಂಬಾ ನೆನಪಾಗ್ತಿ. ಬದುಕಿನಲ್ಲಿ ಒಂದು ಬೆಳದಿಂಗಳ ರಾತ್ರಿ ನೀನಿಲ್ಲದೆ ಸರಿದು ಹೋಯ್ತಲ್ಲ ಅಂತ ಸಣ್ಣಗೆ ಕಣ್ಣೀರಾಗ್ತೀನಿ. ಬೆಳಗಿನ ಜಾವದ ತನಕ ಕಣ್ಣು ತೆರೆದ ಮನೆ. ಎಲ್ರಿಗೂ ಹೀಗೇನಾ? ಗೊತ್ತಿಲ್ಲ ಜಾನಂ. ನಾನು ತುಂಬಾ ಭಾವುಕ. ಚಿಕ್ಕಂದಿನಲ್ಲಿ ಕರುವಿನೊಂದಿಗೆ ಆಟವಾಡ್ತಿದ್ದೆ. ಅದರ ಕಡುಗಪ್ಪು ಬಿಡುಗಣ್ಣುಗಳಲ್ಲಿ ನನ್ನದೇ ಚಿತ್ರ ಹುಡುಕಿ ಪುಳಕಗೊಳ್ತಿದ್ದೆ. ಕರುವಿನ ಕೊರಳ ಗಂಟೆ ಯಾಕೋ ಕದಲಿದ್ರೆ ಯಾರೋ ಕರೆದಂತೆ ಸಣ್ಣಗೆ ಬೆಚ್ಚುತ್ತಿದ್ದೆ. ಅವೆಲ್ಲ ನೀನು ಎಲ್ಲಿಗೆ ಹೋಗಿದ್ದೆ ಹುಡುಗಿ? ಅಮ್ಮನ ಮಡಿಲಲ್ಲಿ ಮಲಗಿದ್ರೆ ಮನಸ್ಸಿನಲ್ಲಿ ಕತೆ ಅರಳಿಕೊಳ್ತಿತ್ತು. 100 ನೆರಿಗೆಗಳ ಹಂಸ ಬಿಳುಪಿನ ಲಂಗ, ರಾಜಕುಮಾರಿಯ ಕಣ್ಣಲ್ಲಿ ಕಾಮನ ಬಿಲ್ಲು, ಮನೆಯ ಮುಂದಿನ ಜಾಜಿ ಗಿಡದ ನೆರಳಲ್ಲಿ ಯಾವುದೋ ಮಗುವಿನ ಆಗಷ್ಟೇ ಆಡಿ ಹೋದ ಪುಟ್ಟ ಪುಟ್ಟ ಹೆಜ್ಜೆ ಗುರುತು. ರಾಜಕುಮಾರಿಯ ಚಿತ್ರ ನಿನ್ನದೇ ಇತ್ತ? ಮೊಟ್ಟ ಮೊದಲ ಬಾರಿ ಗುಲ್ಮೊಹರ್ ಗಿಡದ ನೆರಳಲ್ಲಿ ನಿನ್ನನ್ನು ನೋಡಿದ ತಕ್ಷಣ ಅನಿಸಿದ್ದು ಅದೇನೆ. ಬುದ್ಧಿ ತಿಳಿಯುವ ತನಕ ಕೈ ಹಿಡಿದುಕೊಂಡೇ ಬೆಳೆದವರು ನಾವು. ಮಧ್ಯೆ ಯಾಕೋ ಬೇರೆಯಾದವರಂತೆ. ನೀನು ಮಂಜು ಬೆಟ್ಟದಲ್ಲಿ ಬೆಳೆದ ಪುಟ್ಟ ಕಿನ್ನರಿ, ನಾನು ಜಾಜಿ ನೆರಳಲ್ಲಿ ಬೆಳೆದ ಒರಟು ಹುಡುಗ. ಹಾಗೆಲ್ಲ ಅಂದ್ಕೊಳ್ತಿದ್ರೆ ಎದೆಯಲ್ಲೊಂದು ಎಕ್ಸ್ಪ್ಲೇನ್ ಮಾಡಲಾಗದ ಸಣ್ಣ ಡಂಗೂರ. ಒಬ್ಬನೇ ಇದ್ದಾಗ ಸುಮ್ಮನೆ ಸಂತೋಷವಾಗ್ತಿರುತ್ತೆ. ಎಲ್ರಿಗೂ ಹೀಗೇನಾ? ಇದೆಲ್ಲ ಎಂತ ತಮಾಷೆ ನೋಡು. ನಾನು ನಿಂಗೆ ಪ್ರಪೋಸ್ ಮಾಡ್ಲಿಲ್ಲ, ನೀನು ಮಾತಿಗಿಳಿದು ಹ್ಞೂ ಅನ್ಲಿಲ್ಲ. ಅಸಲಿನಲ್ಲಿ ಪ್ರಶ್ನೆಗಳೇ ಇರಲಿಲ್ಲ, ಉತ್ತರಗಳ ಜರೂರತ್ತು ಇಬ್ಬರಿಗೂ ಇರಲಿಲ್ಲ. ನೀನು ಒಲಿದು ಬಂದೆ, ನಾನು ತೋಳು ಚಾಚಿ ನಿಂತು ಬದುಕಾದೆ. ಎಷ್ಟೊಂದು ಸಹಜವಾಗಿ, ಎಷ್ಟೊಂದು ಸರಳವಾಗಿ ಹೆಜ್ಜೆಗೆ ಹೆಜ್ಜೆ ಬೆರೆತು ಹೋದ್ವಲ್ವಾ?
ಅದೆಷ್ಟೋ ದಿನಗಳಾದ ಮೇಲಲ್ಲವೇ ನೀನು ನನ್ನನ್ನು ಅದೊಂದು ಮಧ್ಯಾಹ್ನ ಸುಮ್ಮನೆ ಮಾತಿಲ್ಲದೆ ಬೆನ್ನ ಹಿಂದಿನಿಂದ ಅವಿಚಿಕೊಂಡು ಕಿವಿ ಕಚ್ಚಿ ಐ ಲವ್ ಯು ಅಂದದ್ದು. ಉನ್ಮಾದ ಮೈಯ ನರನರದಲ್ಲೂ ಜೋಗವಾಗಿತ್ತು. ಶ್ರಾವಣದ ಸಂಜೆ ಮಳೆಯಲ್ಲಿ ಇಬ್ಬರು ತೊಯ್ಯುತ್ತಾ ಮಾತೇನಿಲ್ಲದೆ ನಿಂತಿದ್ದೆವು. ರಾತ್ರಿ ನಿನ್ನ ಮೈಯಲ್ಲಿ ಜ್ವರ ಕೆಂಡ. ತಂಪು ಕೈಗಳಲ್ಲಿ ಕತ್ತಿನ ಇಳಿಜಾರು ಸವರಿದವನ ಕಣ್ಣಲ್ಲಿ ಸಣ್ಣ ಶ್ರಾವಣ ಮಳೆ. ನಿಜ ಹೇಳು, ಎಲ್ರಿಗೂ ಹೀಗೇನಾ? ನಂಗೆ ಎಷ್ಟೊಂದು ಜನ ಗೆಳೆಯರಿದ್ರು ಗೊತ್ತಾ? ಎಲ್ಲಿ ಕಳೆದು ಹೋದ್ರು ಅವರೆಲ್ಲ? ನೀ ಬಂದ್ಮೇಲೆ ನನ್ನ ಬದುಕಿನ ಯಾವ ಚಿತ್ರವೂ ಮೊದಲಿನಂತೆ ಉಳಿಯಲಿಲ್ಲ. ಮಾತೇ ಕಳೆದು ಹೋದಂತೆ. ನಾನು ದೊಡ್ಡ ಗುಂಪಿನಲ್ಲೂ ಒಬ್ಬಂಟಿ ಮೂಕ, ಮನೆಯಲ್ಲೂ ಪರಧ್ಯಾನ. ಅಮ್ಮ ಕರೆದರೂ ಬೆಚ್ಚಿ ಬೀಳುವ ಹಾಗಾಗುತ್ತೆ. ರಾತ್ರಿಗಳಲ್ಲಿ ಕನ್ವರ್ಸ್ತಿದ್ದೀನೇನು. ತಂಗಿ ತುಂಟ ಕಣ್ಗಳಲ್ಲಿ ನಗ್ತಾಳೆ. ಯಾಕೋ ಒಂದೊಂದ್ಸಲ ನಿನ್ನ ಹೊರತಾಗಿ ನಾನು ಮತ್ಯಾರಿಗೂ ರಿಲೇಟ್ ಆಗೋದೇ ಇಲ್ವೇನೋ ಅನ್ಸ್ಬಿಡುತ್ತೆ. ಈ ಜಗತ್ಯಾಕೆ ನಮ್ ಸುತ್ತ ಇದೆ? ಯಾಕೆ ಯಾರಾದ್ರೂ ಬಂದು ನನ್ನನ್ನು ಮಾತಾಡಿಸ್ತಾರೋ? ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಬಾರ್ದಾ? ನಿನ್ನ ಮನೆಯಲ್ಲಾದ್ರೂ ಅಷ್ಟೊಂದು ಜನ ಯಾಕಿರ್ತಾರೆ? ನೀನೇ ಹೇಳು. ಮನೆ ಎದುರ ಬಾಯಲಲ್ಲಿ ದೂರ ನಿಂತು ನೋಡ್ತೀನಲ್ಲ. ವರಾಂಡದಲ್ಲಿ ನಮ್ಮ ಅಪ್ಪ ಶತಪಥ, ಅಂಗಳದಲ್ಲಿ ಅಜ್ಜಿ, ನಡುಮನೆಗೂ ವರಾಂಡಕ್ಕೂ ಮಧ್ಯೆ ನಿನ್ನ ಅಮ್ಮ. ಕಪ್ಪು ಕಾಫಿ, ಉಯ್ಯಾಲೆಯ ತುದಿ ತಂಗಿ ತಮ್ಮ. ಮೊನ್ನೆ ಯಾರು ಬಂದಿದ್ರು. ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಆದ್ರೆ ಏನನ್ನಿಸ್ತಿತ್ತು ಗೊತ್ತಾ? ಅವರೆಲ್ಲ ನಿಮ್ಮ ಮನೆಗೆ ಬರ್ಬಹುದಂತೆ, ಮಾತನಾಡ್ಬಹುದಂತೆ, ನಿನ್ನನ್ನು ಹತ್ತಿರದಿಂದ ನೋಡ್ಬಹುದಂತೆ. ಆದ್ರೆ ನಾನ್ ಮಾತ್ರ ನಾನು ಹೀಗೆ ದೂರದ ಬಯಲಲ್ಲಿ ನಿಂತು ನಿನ್ನ ನೋಡ್ಬೇಕಂತೆ. ಯಾವ ನ್ಯಾಯ ಹೇಳು? ನಿನ್ನ ಮನೆಯಲ್ಲಿ ನಾವಿಬ್ಬರೇ ಇರೋಕೆ ಯಾಕಾಗಲ್ಲ? ನೀನ್ ಯಾಕೆ ನಮ್ಮ ಮನೆಗೆ ಬಂದಿರೋಕ್ಕಾಗಲ್ಲ? ಯಾಕೆ ನಮ್ಮ ಸುತ್ತ ಇರೋರೆಲ್ಲ ಮಾಯವಾಗಿ ಹೋಗಿ ಇನ್ನೆಲ್ಲೋ ಸುಖವಾಗಿ ಇರೋಕ್ಕಾಗಲ್ಲ? ಎಷ್ಟು ಆಸೆ ಆಗುತ್ತೆ ಗೊತ್ತಾ ಹುಡುಗಿ? ಸುತ್ತ ಕಾಡು, ಮಧ್ಯ ಮನೆ, ದಿವ್ಯ ಬೆಳದಿಂಗಳು, ಎಲ್ಲೋ ಕುಳಿತು ಹಾಡುವ ಕಣ್ಣಿಗೆ ಕಾಣದ ಹಕ್ಕಿ, ಕೆರಳುವ ಆಸೆ, ಧುಮುಕುವ ನೀರು, ಜೊತೆಗೆ ನೀನು. ಅಸಾಧ್ಯ ತುಂಟ ನಾನು. ಒಂದೇ ಒಂದ್ಸಲ ಜಲಪಾತದ ಕೆಳಗೆ ಹೆಗಲು ಹರವಿ ಕುಳಿತು ತಲೆಗೆ ಎರೆಸಿಕೊಳ್ಳುವ ಆಸೆ. ಒಂದೇ ಒಂದ್ಸಲ ಜೇನ ಹೊಟ್ಟಿಗೆ ತುಟಿ ಇಟ್ಟು ಕರಡಿಯಾಗಿ ಬಿಡುವ ಆಸೆ. ಒಂದೇ ಒಂದ್ಸಲ ನಿನಗೋಸ್ಕರ ಎಲ್ಲಿಂದಲೋ ಒಂದು ಯಾರಿಗೂ ನಿಲುಕದ, ಯಾರೂ ಮುಡಿಯದ ಹೂ ಕಿತ್ತು ತಂದು ಕೈಯಾರೆ ಮುಡಿಸುವ ಆಸೆ. ಅಂಥವೆಲ್ಲ ನೆನಪಾದಾಗ ಯಾಕೆ ನಂಗೆ ನಿನ್ನ ಮೇಲೂ ಸೇರಿದಂತೆ ಎಲ್ಲರ ಮೇಲೂ ಸಿಟ್ಟು ಬರುತ್ತೆ? ತಕ್ಷಣ ಹೇಳು, ಎಲ್ರಿಗೂ ಹೀಗೆ ಆಗುತ್ತಾ? ಹಾಗಂತ ಬರೀ ಸುಖದ ಸಂಗತಿ ಮಾತಾಡ್ತೀನಿ ಅನ್ಕೋಬೇಡ. ನಿಂಗೋಸ್ಕರ ಕಷ್ಟ ಪಡೋಕು ನಂಗೆ ತುಂಬಾ ಆಸೆ ಆಗುತ್ತೆ. ನಿಜ ಹೇಳ್ಬೇಕು ಅಂದ್ರೆ ನಂಗೆ SSLC ಮ್ಯಾಥಮೆಟಿಕ್ಸ್ ಪೇಪರ್ ಕಷ್ಟ ಅನಿಸುತ್ತೆ ಬಿಟ್ರೆ ಬೇರೆ ಯಾವ ಕಷ್ಟವೂ ಗೊತ್ತಿಲ್ಲ. ಆದ್ರೆ ನಿನ್ನ ಸುಖಕ್ಕೋಸ್ಕರ, ನಿನ್ನನ್ನು ತುಂಬಾ ಚೆಂದಾಗಿ ನೋಡ್ಕೊಳ್ಳೋದಕ್ಕೋಸ್ಕರ ಎಂಥ ಕಷ್ಟ ಬೇಕಾದ್ರೂ ಪಡ್ತೀನಿ. ಬೆಳಿಗ್ಗೆ ಕಾಫಿ ಮಾಡ್ತೀನಿ, ನಿಂಗೆ ನಾನೇ ಜಡೆ ಹಾಕ್ತೀನಿ. ಮಳೆಯಲ್ಲಿ ತೊಯ್ದ್ರೆ ಮೋಸ್ಟ್ಲಿ ಬಟ್ಟೆ ಒಗಿಬೇಕಾಗಿಲ್ಲ. ನೀನ್ ತೀರ ರೇಗಲ್ಲ ಅನ್ನೋದಾದ್ರೆ ನಾನ್ ಮಾಡೋ ಕೈಲೇ ನಿಂಗೂ ಸ್ನಾನ ಮಾಡಿಸ್ತೀನಿ. ಕಬ್ಬಿಣದ ಬುಟ್ಟಿಯಲ್ಲಿ ನಿಗಿ ಕೆಂಡ, ನಿನ್ನ ದಟ್ಟ ಕೂದಲು ಅಲೆಯ ಮಧ್ಯೆ ಸಣ್ಣ ಸಾಂಬ್ರಾಣಿ ಹೊಗೆ, ಮಲಗಿದ ಮಂಚಕ್ಕೆ 1000 ಕಣ್ಣುಗಳ ಕಂಡಿ. ತಲೆ ಒಣಗಿದ ಮೇಲೆ ನನ್ನ ತೋಳೆ ತಲೆದಿಂಬು, ಬೆಚ್ಚಗೆ ಬೆವೆತವಳ ತೋಳಲ್ಲಿ ನಂಗೆ ಗಾಢ ನಿದ್ರೆ. ಮಧ್ಯಾಹ್ನದ ಮಂಪ್ರಿನಲ್ಲಿ ನಿಂಗೆ ಎಂಥದ್ದೋ ಕನವರಿಕೆ. ಅಮ್ಮನ್ ನೆನ್ಪಾಯ್ತಾ ಅಂತ ನಾನು ಕಳವಳಗೊಂಡು ಕೇಳ್ತೀನಂತೆ. ನೀನ್ ಜೊತೆಲಿರುವಾಗ ನಂಗೆ ಯಾರಾದ್ರೂ ಯಾಕೆ ನೆನ್ಪಾಗ್ತಾರೆ ಅಂತ ನೀನ್ ಕೇಳ್ತೀಯ. ಆದ್ರೂ ನಿನ್ನ ಕಣ್ಣಲ್ಲಿ ನೀರು ಹಬೆಯಾಡುತ್ತೆ. ನಂಗೆ ತುಟಿಯ ತುದಿಯಲ್ಲಿ ಕಣ್ಣೊರೆಸುವ ಮೋದ ಗೊತ್ತು. ಹೀಗೆಲ್ಲ ಎಲ್ರಿಗೂ ಆಗುತ್ತಾ? ಗೊತ್ತಿಲ್ಲ. ಯಾವತ್ತೂ ಪ್ರೀತಿಸಿದವನಲ್ಲ, ಯಾರನ್ನೂ ಇಷ್ಟಪಟ್ಟವನಲ್ಲ. ಆದ್ರೂ ಎದೆಯಲ್ಲಿ ಕವಿತೆ ಹುಟ್ಟುತ್ತೆ. ಮೊದಲು ಯಾರೂ ಹೀಗೆ ನೆನಪಾಗ್ತಿರ್ಲಿಲ್ಲ. ಆದ್ರೆ ಯಾಕೋ ಮನೆಯಲ್ಲಿ ಮಾವು ಘಮಘಮಿಸಿದ್ರೆ ನಿನ್ನದೇ ನೆನಪಾಗುತ್ತೆ. ಮೊಸರನ್ನದ ಕೊನೆಯ ತುತ್ತು ನಿಂಗೋಸ್ಕರ ಅಂತ ಎತ್ತಿಟ್ಬಿಡ್ತೀನಿ. ದಾಳಿಂಬೆಯ ಕಂಪಿನಲ್ಲಿ ನಿನ್ನನ್ನು ಹುಡುಕಿ ಹುಚ್ಚಲಾಗ್ತೀನಿ. ಹಾಲಕೆನೆ, ಡೈರಿ ಮಿಲ್ಕ್, ಖಾರ ಮಂಡಕ್ಕಿ, ಕಬ್ಬಿನ ಹಾಲು, ಗೋಬಿ ಮಂಚೂರಿ, ಬೇಬಿ ಕಾರ್ನ್ ಸೂಪು, ಅಮ್ಮ ಮಾಡಿದ ಶಾವ್ಗೆ ಪಾಯಸ, ಮೆಣಸಿನ ಸಾರು, ಕೆಂಡಕ್ಕಿಟ್ಟು ಸುಟ್ಟ ಹಳಸಿನ ಹಪ್ಪಳ, ಫೀಸ್ಟ್ ಐಸ್ ಕ್ರೀಮ್ ಎಲ್ಲವೂ ನಿಂಗಿಷ್ಟ ಅಂತ ನಂಗೆ ಗೊತ್ತು. ತಿಂದು ಎಷ್ಟು ದಿವಸವಾದವು ಗೊತ್ತಾ? ಒಬ್ಬನೇ ತಿನ್ನಲು ಯಾಕೋ ಮನ್ಸಾಗೋದಿಲ್ಲ. ಎಲ್ರಿಗೂ ಹೀಗೇನಾ? ಮಕ್ಕಳು ಇಷ್ಟವಾಗ್ತಾರೆ. ಕೀರ್ತನೆಯ ಹಾಡು ಮುದಗೊಳಿಸುತ್ತೆ. ದೂರದ ಗುಡಿಯ ಒಬ್ಬಂಟಿ ಗಂಟೆ, ಅಮ್ಮ ತಪ್ಪಿಸಿಕೊಂಡ ಕರುವಿನ ಅಂಬ, ದಿಕ್ಕು ತಪ್ಪಿದ ಪುಟ್ಟ ನಾಯಿ ಮರಿ,
ಆಕಾಶದಲ್ಲಿ ಹಕ್ಕಿ ಸಾಲು, ಬೆಳ್ಳಿ ತಟ್ಟೆಯಲ್ಲಿ ಕಲ್ಲು ಸಕ್ಕರೆ ಹರಳು, ಗೊಂಬೆಯಲ್ಲಿ ಅಬೋಧ ನಗು, ಕಾಮನ ಬಿಲ್ಲಿನ ಕೊನೆಯ ಬಣ್ಣ, ಬೊಮ್ಮಟೆ ಮಗುವಿನ ತುಟಿಯಂಚಲ್ಲಿ ಹಾಲಾಗುಳು, ಹೊಟ್ಟೆ ತುಂಬ ಉಂಡ ವೃದ್ಧ ಭಿಕ್ಷುಕಿಯ ಬೊಚ್ಚು ನಗೆ, ಅರ್ಧರಾತ್ರಿಯಲ್ಲಿ ಯಾರಿಗೂ ಕಾಣದಂತೆ ಅರಳುವ ಕೆಂಡ ಸಂಪಿಗೆ, ಅಕ್ವೇರಿಯಂನಲ್ಲಿ ಲಗಾಟೆ ತಿರುಗುವ ಬಂಗಾರು ಮೀನು, ಹುಚ್ಚೆತ್ತು ಜಲಪಾತದ ಪಕ್ಕದ ಕಾಡಗಲ್ಲಿಗೆ ಅಭಿಷೇಕ ಮಾಡುವ ನಿಸ್ವಾರ್ಥ ತುಂತುರು. ಎಲ್ಲಿ ನೋಡಿದರೂ ಯಾವುದು ನೋಡಿದ್ರೂ ನೀನೇ ಏಕೆ ನೆನಪಾಗ್ತೀಯೋ ಗೊತ್ತಿಲ್ಲ. ಎಲ್ರಿಗೂ ಹೀಗೇನಾ? ನಂಗೇನ್ ಗೊತ್ತು. ಇದು ಮೊದಲ ಪ್ರೇಮ. ನಿಂಗೂ ನಂಗೂ ಕಡೆ ತನಕ ಬಾಳಲಿ. ನಿನ್ನ ದೇವರು ಕೂಡ ನನ್ನಷ್ಟು ಗಾಢವಾಗಿ ಪ್ರೀತಿಸಲಾರ. ಐ ಮಿಸ್ ಯು. ನಿನ್ನವನು. ಇಲ್ಲಿಗೆ ಈ ಪತ್ರ ಮುಗೀತು. ನನ್ಗೇನಾದ್ರೂ ಯಾರಾದ್ರೂ ಇಷ್ಟೊಂದು ಗಾಢವಾಗಿ ಪತ್ರ ಬರೆದಿದ್ರೆ ಮಾರನೇ ದಿನನೇ ತಲೆ ಬಗ್ಸಿ ತಾಳಿ ಕಟ್ಟಿಸ್ಕೊತಿದ್ನೇನು. ದೇವ. ಎನಿವೇಸ್, ನಾನಂತೂ ನನ್ನ ದಿನನ ಈಗ ಶುರು ಮಾಡೋಕೆ ಹೊರಟಿದ್ದೀನಿ. ಐ ಆಮ್ ವೆರಿ ಶೋರ್ ಮೈ ಡೇ ಇಸ್ ಗೋನ್ ಬಿ ಗ್ರೇಟ್. ನಿಮಗೂ ಕೂಡ ಇವತ್ತಿನ ದಿನ ತುಂಬಾ ಖುಷಿಯಾಗಿರ್ಲಿ, ತುಂಬಾ ಶುಭವಾಗಿರ್ಲಿ. ಹ್ಯಾಪಿ ಮಾರ್ನಿಂಗ್.